ಹಲೋ ವೀಕ್ಷಕರೇ, ಗೃಹಿಣಿ ಡೈಲಿ ಲಾಗ್ಗೆ ಸ್ವಾಗತ. ಯಾರು ಇಷ್ಟರವರೆಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇವತ್ತು ನಾವು ಮಾಡ್ತಾ ಇದ್ದೇವೆ ಸಿಂಪಲಾದ ಒಂದು ಚಿಕನ್ ಪೆಪ್ಪರ್ ಡ್ರೈಯನ್ನು. ಅತಿ ಸುಲಭವಾಗಿ ಮಾಡ್ಬೋದು ಇದನ್ನು. ಒಂದು ಟೀಸ್ಪೂನು ಕಾಯಿಮೆಣಸನ್ನು ಹಾಕಿದ್ದೇನೆ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇರಲಿ, ಸ್ವಲ್ಪ ರೋಸ್ಟ್ ಆಗಬೇಕು. ಅರ್ಧ ಟೀಸ್ಪೂನ್ ಜೀರಿಗೆಯನ್ನು ಹಾಕ್ತಾ ಇದ್ದೇನೆ. ಒಂದು ಟೀಸ್ಪೂನ್ ಧನಿಯಾವನ್ನು ಹಾಕ್ತಾ ಇದ್ದೇನೆ. ಅರ್ಧ ಟೀಸ್ಪೂನ್ ಸೋಂಪನ್ನು ಹಾಕ್ತಾ ಇದ್ದೇನೆ. ಎಣ್ಣೆ ಹಾಕೋದು ಬೇಡ, ಹಾಗೆಯೇ ಡ್ರೈ ರೋಸ್ಟ್ ಮಾಡುವ. ಇದು ಸ್ವಲ್ಪ ಫ್ರೈ ಆಗಿದೆ, ಪರಿಮಳ ಬರ್ತಾ ಉಂಟು. ಇನ್ನಿದನ್ನು ಇದನ್ನು ಪೌಡ್ರ್ ಮಾಡಿ ತರುವ. ಇದನ್ನು ಆಫ್ ಮಾಡ್ತೇನೆ. ಪೌಡ್ರ್ ಗ್ಯಾಸ್ ಆನ್ ಮಾಡಿ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಒಂದು ಎರಡೂವರೆ ಟೀಸ್ಪೂನ್ ಹಾಕಿಡೋಣ, ಸ್ವಲ್ಪ ಬಿಸಿಯಾಗಲಿ. ಸಿಪ್ಪೆ ಸಮೇತ ಹಾಕಿದ್ದೇನೆ ಫ್ರೈ ಆಗಲಿ, ಸ್ವಲ್ಪ ಫ್ರೈ ಆಗಲಿ. ಇದು ಸಿಂಪಲಲ್ಲಿ ಒಳ್ಳೆ ಟೇಸ್ಟಾಗಿ ಆಗ್ತದೆ. ಇದು ಆಗ ಡ್ರೈ ಫ್ರೈ ಮಾಡಿದ್ದನ್ನು ಪೌಡ್ರ್ ಮಾಡಿ ತರ್ತೇನೆ. ಇದು ಒಳ್ಳೆ ಘಮ ಬರ್ತಾ ಉಂಟು. ಇನ್ನು ಇದಕ್ಕೆ ಎರಡು ಈರುಳ್ಳಿಯನ್ನು ಉದ್ದುದ್ದಾಗಿ ಕಟ್ ಮಾಡಿದ್ದೇನೆ, ಸಪೂರಾಗಿ ಅದನ್ನು ಈಗ ಹಾಕ್ತಾ ಇದ್ದೇನೆ. ಹಾಫ್ ಫ್ರೈ ಆಗಬೇಕು ಈರುಳ್ಳಿ, ಹಾಫ್ ಫ್ರೈ ಆಗಲಿ. ಇದಕ್ಕೆ ಸ್ವಲ್ಪ ಅರಿಶಿನವನ್ನು ಹಾಕ್ತಾ ಇದ್ದೇನೆ, ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಸರಿ ಫ್ರೈ ಆಗಲಿ. ನೋಡಿ ಇದು ಪೌಡ್ರ್ ಆಗಿದೆ, ಫ್ರೈ ಆಗಿದೆ. ಈಗ ಚಿಕನನ್ನು ಹಾಕ್ತಾ ಇದ್ದೇನೆ. ಇದನ್ನು ಸ್ವಲ್ಪ ಎಲ್ಲದರಲ್ಲ ಮಿಕ್ಸ್ ಮಾಡಿ ಸಿಂಪಲಾಗಿ ಟೇಸ್ಟಿಯಾಗಿ ಉಂಟು. ಇದು ಎಲ್ಲರೂ ಸಹ ಟ್ರೈ ಮಾಡಿ, ಟ್ರೈ ಮಾಡಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಇದು ಎರಡು ನಿಮಿಷ ಹಾಗೆ ಫ್ರೈ ಆಗಲಿ. ಒಂದು ಗ್ಲಾಸಷ್ಟು ನೀರನ್ನು ಹಾಕ್ತೇನೆ, ಹಾಕಿ ಮಿಕ್ಸ್ ಮಾಡಿ ಇದು ಬೇಯಲಿಕ್ಕೆ ಇಡುವ. ಇದು ಮುಚ್ಚಿಡುವ, ಒಂದು ಐದು ನಿಮಿಷ ಬೇಯಲಿದು. ಅದು ಇಷ್ಟ ಆಗಿದೆ, ಪೌಡ್ರ್ ಮಾಡಿದ್ದನ್ನು ಕಾಳುಮೆಣಸು ಜೀರಿಗೆ ಕೊತ್ತಂಬರಿ ಮತ್ತು ಸೋಂಪನ್ನು ಪೌಡ್ರ್ ಇದಕ್ಕೆ ಹಾಕ್ತೇನೆ. ಇದೇ ಕಾಳುಮೆಣಸಿನವೇ ಖಾರ. ಇದು ನೀರಲ್ಲಿಯೇ ಸ್ವಲ್ಪ ರೋಸ್ಟ್ ಆಗಲಿ. ಈಗ ಅರ್ಧ ಲಿಂಬೆಹಣ್ಣನ್ನು ಹಾಕಿದ್ದೇನೆ, ಮತ್ತು ಇದು ಜ್ಯೂಸಿ ಉಂಟಲ್ಲ ಸ್ವಲ್ಪ ಹಾಗೆ ಓಪನಲ್ಲಿ ಇಟ್ಟು ಬೇಯಿಸ್ಬೇಕು, ಡ್ರೈ ಆಗ್ತದೆ. ನೋಡಿ ಓಪನಲ್ಲಿ ಇಟ್ಟರೆ ನೀರೆಲ್ಲ ಇಂಗುತ್ತಾ ಬರ್ತದೆ. ನೋಡಿ ಒಂದೆರಡು ಹಸಿಮೆಣಸನ್ನು ಹಾಕ್ತಾ ಇದ್ದೇನೆ, ಉದ್ದಾಗಿ ಕಟ್ ಮಾಡಿದ್ದು. ಇದು ಸ್ಪೈಸಿಯಾಗೇ ಇರ್ತದೆ. ಬೇಳೆ ಸಾರು ರಸಂ ಒಟ್ಟಿಗೆ ಒಳ್ಳೆ ಕಾಂಬಿನೇಷನ್ನು. ನೋಡಿ ಒಳ್ಳೆ ರೆಡಿಯಾಗಿದೆ. ಈಗ ಇನ್ನು ಸರ್ವ್ ಮಾಡ್ತೇನೆ. ಆಫ್ ಮಾಡುವ. ಇದು ಒಳ್ಳೆ ಟೇಸ್ಟಿಯಾಗಿ ಸಿಂಪಲಾಗಿ ಉಂಟು. ಡ್ರೈ ಬಿಸಿ ಬಿಸಿಯಾದ ಚಿಕನ್ ಪೆಪ್ಪರ್ ಡ್ರೈ ಸವಿಯಲು ಸಿದ್ಧವಾಗಿದೆ. ಥ್ಯಾಂಕ್ ಯು, ಬೈ ಬಾಯ್.